ಸ್ಟೇ ಮಾಡೋಣ. ಇಂದ ಬಿಟ್ಟಿರ್ತೀವಿ ಇವಾಗ ಕತ್ಲೆ ಕೂಡ ಆಗ್ತಾ ಇದೆ. ಸೊ ನಮ್ಮ ನದಿ ಇದೆ, ನೀರಿದೆ, ಪರ್ವತ ಇದೆ, ಜಲಪಾತಗಳಿವೆ, ಇನ್ನೇನು ಬೇಕು. ಟೈಮ್ ನೋಡಿ ಸರಿಯಾಗಿ 12:38 ಆಗಿದೆ. ಅಲ್ಸಟ್ಗೋ ನೋಡ್ರಪ್ಪ, ನಮ್ಮ ಜರ್ನಿ ಶುರು ಮಾಡ್ತಾ ಇದ್ದೀವಿ. ಮೋಡ ಕವಿದ ವಾತಾವರಣವಾಗಿದೆ ಹೊರಗಡೆ, ಮತ್ತು ಪ್ರಕೃತಿ ನಮಗೆ ಸಾಥ್ ಕೊಡ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಜೊತೆಗೆ ಮಳೆ ಇವಾಗ ಸ್ವಲ್ಪ ನಿಂತಿದೆ. ಬೆಳಗ್ಗಿಂದ ಸಿಕ್ಕಾಪಟ್ಟೆ ಮಳೆ ಇತ್ತು, ನಾನ್ ಸ್ಟಾಪ್ ಮಳೆ ಇತ್ತು. ನಾವು ಬೆಳಗ್ಗೆ ಪ್ಲ್ಯಾನ್ ಮಾಡಿರೋದು 8 ಗಂಟೆಗೆ ಬಿಡಬೇಕು ಅಂತ ಮನೆಯಿಂದ, ಆದರೆ ಎದ್ದಿರೋದು 8 ಗಂಟೆಗೆ. ಸೊ ಪೆಟ್ರೋಲ್ ಹಾಕೊಂಬಿಡೋಣ ಸೇಫ್ಟಿಗೆ, ಯಾಕಂದರೆ ಇವತ್ತಿನ ರೈಡ್ ಐ ಥಿಂಕ್ ಆಲ್ಮೋಸ್ಟ್ 80 to 100 ಕಿಲೋಮೀಟರ್. ಇಸ್ ಇಟ್ 60+ ಅಂತೂ ಖಂಡಿತ ಆಗುತ್ತೆ ಮಿನಿಮಮ್ಮು. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಯಲ್ಲಾಪುರನ ದೃಶ್ಯ, ಯಲ್ಲಾಪುರ ಕಾರವಾರ ಮೇನ್ ರೋಡು. ಸೊ ಅಂದಾಗೆ ಇವತ್ತು ನಾವು ಸಾಥೋಡಿ ಫಾಲ್ಸ್ ಹೋಗ್ತಾ ಇದ್ದೀವಿ. ನಿಮ್ಗೆ ತೋರಿಸ್ತೀವಿ ಯಾವ ಥರ ಇದೆ, ಯಾವ ರೂಟಿಂದ ಹೋಗಬೇಕು ಅನ್ನೋದು. ಸಾಕಷ್ಟು ವರ್ಷಗಳ ಹಿಂದೆ ನಾವು ಕೂಡ ಪ್ರಯಾಣ ಬೆಳೆಸಿದ್ವಿ. ಸೊ ಒಂದ್ಸರಿ ಮೆಮೊರಿನ ರಿಫ್ರೆಶ್ ಮಾಡ್ತೀವಿ. ಇವತ್ತು ಸಾಥೋಡಿ ಹೋಗ್ಬಿಟ್ಟು, ಸೊ ಯಲ್ಲಾಪುರ ನಗರ ಇದು ಹೈವೇ ರೋಡು, NH 63. ಯಲ್ಲಾಪುರನ ಮಧ್ಯಭಾಗ ಅಂತ ಹೇಳ್ಬೋದು. ಇದು ಸರ್ಕಲ್ ಏನಿದೆ ನೋಡ್ಬೋದು ನೀವು, ಪೊಲೀಸ್ ಸ್ಟೇಷನ್ ಇದೆ, ರೈಟ್ ಸೈಡಲ್ಲಿ ಮಾರ್ಕೆಟ್ ಹೋಗ್ಬೋದು. ಸೊ ರೈಟ್ ಬಸ್ ಸ್ಟ್ಯಾಂಡ್ ಸಿಗುತ್ತೆ ನಿಮಗೆ. ಸೊ ತುಂಬಾ ಹತ್ತಿರ ಇಲ್ಲಿಂದ. ಸೊ ಯಲ್ಲಾಪುರ ಸಿಟಿ ನೀವು ನೋಡ್ತಾ ಇರುವ ದೃಶ್ಯ ಇವಾಗ. ಸೊ ಈ ರಸ್ತೆ ದಾಂಡೇಲಿಗೆ ಹೋಗುತ್ತೆ, ಹುಬ್ಬಳ್ಳಿ ಮೇನ್ ರೋಡ್ ಅಂತ ಹೇಳ್ಬೋದು. ನಿಮಗೆ ಒಂದು ರಸ್ತೆ ಸಿಗುತ್ತೆ. ಸೊ ಇಲ್ಲಿ ಕ್ರಾಸು, ಲೆಫ್ಟ್ ಹೋಗಬೇಕು ಇಲ್ಲಿಂದ ಅಲ್ವಾ, ಹಿಂಗೇನಾ? ಸೊ ಯಾವುದೋ ರೀತಿಯ ಬೋರ್ಡ್ ಇಲ್ಲ ಇಲ್ಲಿ ಸಾಥೋಡಿ ಫಾಲ್ಸ್ಗೆ ಹೋಗೋದು ಅಂತ. ನೋಡಿ ಸ್ನೇಹಿತರೆ, ಪ್ರಕೃತಿನ ಎಷ್ಟು ಹತ್ತಿರದಿಂದ ನಿಮಗೆ ತೋರಿಸ್ತಾ ಇದ್ದೀವಿ. ಐ ಹೋಪ್ ನಿಮಗೂ ಕೂಡ ಇಲ್ಲಿ ಇರುವ ಅನುಭವ ಆಗ್ತಾ ಇರ್ಬೋದು. ನಿಜವಾಗಲೂ ಇಲ್ಲಿ ಮರಗಳು ನೋಡಿ, ಆಕಾರಗಳು ನೋಡಿ, ಯಾವ ಥರ ರೋಡ್ನ ಸೃಷ್ಟಿ ಮಾಡಿದೆ. ಹೆಂಗಿದೆ ನೋಡಿ ಕಾಡು. ಒಳಗಡೆ ನಿಮಗೆ ಪೂರ್ತಿ ಕತ್ಲು. ಸೂಪರ್ಬ್ ನೇಚರ್. ಇವಾಗ ಯಲ್ಲಾಪುರಿಂದ ಅರೌಂಡು 3 to 4 ಕಿಲೋಮೀಟರ್ ಮುಂದೆ ಬಂದಿದ್ದೀವಿ. ಸೊ ನೀವು ನೋಡಿರ್ಬೋದು, ನಾವು ಯಲ್ಲಾಪುರಿಂದ ಬರಬೇಕಾದ್ರೆ ನಿಮಗೆ ಯಲ್ಲಾಪುರಿಂದ ಒಂದು ವೇಳೆ ನೀವು ಬರ್ತಾ ಇದ್ದೀರಿ ಅಂತಂದರೆ, ಸೊ ಯಲ್ಲಾಪುರಿಂದ ಒಂದು ಹಾಫ್ ಕಿಲೋಮೀಟ್ರು ಹುಬ್ಬಳ್ಳಿ ರೋಡ್ ಹತ್ರ ತಗೋಬೇಕಾಗುತ್ತೆ. ಹುಬ್ಬಳ್ಳಿ ರೋಡಿಂದ ನಿಮಗೆ ಒಂದು ಲೆಫ್ಟಿಗೆ ಕಟ್ ಸಿಗುತ್ತೆ. ಆ ಲೆಫ್ಟಿಗೆ ಕಟ್ ಮುಂದೆ ಬಂದಂದ್ರೆ ಈ ರೋಡಿಗೆ ನಾವು ಬಂದಿದ್ದೀವಿ. ಈಗ ನಾವು ಇಲ್ಲಿದ್ದೀವಲ್ವ, ಇದು ಒಂದು ಈ ಪ್ಲೇಸ್ ನಮಗೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು.
ಸೊ ಆ ಕಾರಣಕ್ಕೋಸ್ಕರ ನಾವು ಇಲ್ಲಿ ನೋಡ್ಬೋದು ನೀವು ಎಷ್ಟು ಲಶ್ ಗ್ರೀನ್ ಫಾರೆಸ್ಟ್ ಅಂತ ಹೇಳ್ಬೋದು. ತುಂಬ ದಟ್ಟಾರಣ್ಯ ಇದು. ಇಲ್ಲಿ ಹುಲಿ, ಚಿರತೆ, ಸಿಂಹಗಳು ಮನುಷ್ಯರನ್ನ ಅಟ್ಯಾಕ್ ಮಾಡಿದ್ದ ಉದಾಹರಣೆಗಳಿವೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ತುಂಬ ಹೊತ್ತು ಸ್ಟೇ ಮಾಡಲ್ಲ, ಇಲ್ಲಿಂದ ಬಿಟ್ಬಿಡ್ತೀವಿ. ಅವಾಗ ಕತ್ಲೆ ಕೂಡ ಆಗ್ತಾಯಿದೆ. ಸೊ ನಮಗೆ ಎಲ್ಲ ಕವರ್ ಮಾಡಬೇಕು. ಮುಂದೆ ಈವ್ನಿಂಗ್ ಆದ ಕೂಡಲೇ ನಮಗೆ ಒಳ್ಳೆ ಕ್ಯಾಪ್ಚರ್ ಬರೋದಿಲ್ಲ ಸೀನ್ಸ್ ಎಲ್ಲ. ಸೊ ಇಲ್ಲಿಂದ ಬನ್ನಿ ಮುಂದೆ ಹೋಗೋಣ. ಸಾತೋಡಿ ಯಾವ ರೀತಿ ಅಂತ ನಿಮಗೆ ತೋರಿಸ್ತೀವಿ. ಮಳೆ ಬರ್ತಾ ಇದೆ ಸಿಕ್ಕಾಪಟ್ಟೆ. ಅಬ್ಬಬ್ಬಬ್ಬಬ್ಬ ರಸ್ತೆ ನೋಡು, ಮಳೆಗೆ ರಸ್ತೆ ಡಾಂಬರೆಲ್ಲ ಕಿತ್ತೋಗ್ಬಿಟ್ಟಿದೆ, ಮಣ್ಣು ಮಾತ್ರ ಇದೆ. ಇಲ್ಲಿ ಪ್ರಾಪರಾಗಿ ಗೌರ್ಮೆಂಟಿಂದ ಒಂದು ವಾಟರ್ ರೆಸಿಸ್ಟೆಂಟ್ ರೋಡ್ ಮಾಡಬೇಕಾಗುತ್ತೆ ಇಲ್ಲಿ. ಸೊ ಇಲ್ಲಿ ನಾವು ಸ್ಟಾಪ್ ಮಾಡ್ತಾ ಇದ್ದೀವಿ ಒಂದು ಬಸ್ ಸ್ಟಾಪಲ್ಲಿ, ಬಸ್ ಸ್ಟ್ಯಾಂಡಲ್ಲಿ. ಯಾಕೆಂದರೆ ಗೋಪ್ರೋ ಬ್ಯಾಟ್ರಿ ಖಾಲಿ ಆಯಿತು. ಸೊ ಈ ಎಲ್ಲ ಸೀರೀಸ್ನ ನೀವು ಗೋಪ್ರೋ 8 ಅಲ್ಲಿ ನೋಡ್ತಾ ಇದ್ದೀರಾ. ಗೋಪ್ರೋ 8 ಸೂಪರ್ ವ್ಯೂ ಆ್ಯಂಡ್ ವೈಡ್ ಆ್ಯಂಗಲ್ನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಬ್ಯಾಟ್ರಿ ಆಲ್ಮೋಸ್ಟ್ ಖಾಲಿಯಾಗಿ ಬಂತು. ಸೊ ಇನ್ನೊಂದು ಬ್ಯಾಟ್ರಿ ಹಾಕ್ತೀವಿ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮದುವೆ. ಅಲ್ಲಲ್ಲಿ ಈ ಥರ ಬಸ್ ಸ್ಟಾಪ್ಗಳನ್ನು ಮಾಡಿ ಒಳ್ಳೇದು ಮಾಡಿದ್ದಾರೆ ನೋಡಿ. ಫಲಕಗಳು, ಈ ರಸ್ತೆಯಲ್ಲಿ ಬರಬೇಕು ಅಂತಂದರೆ ಟೈರ್ ಗಟ್ಟಾಗಿರಬೇಕು, ಕಾಲು ಗಟ್ಟಿಲ್ಲ ಅಂದರೆ ನಡೀತೆ. ಯಾಕಂತಂದರೆ ಇಲ್ಲಿ ಗಾಡಿಗೆ ಏನಾದರೂ ಆಯಿತು, ವೆಹಿಕಲಿಗೆ ಪಂಚರ್ ಆಯಿತು ಅಂದರೆ ನಿಮಗೆ ಅದೋ ಗತಿ. ಈಗ ದುಗಿಸ್ಕೊಂಡು ಹೋಗೋದಕ್ಕಿಂತ ಕಾಡು ಪ್ರಾಣಿಗಳು ಹರಿದು ಮುಕ್ಕು ತಿಂದು ಬಿಡ್ತವೆ. ಸಾತೋಡಿ ಹತ್ರ ಬರ್ತಾ ಇದ್ದೀವಿ. ಸಾತೋಡಿ 7 ಕಿಲೋಮೀಟರ್ ಅಂತ ಬೋರ್ಡ್ ಕಾಣ್ತು ನಮಗೆ. ಸಾತೋಡಿ ಫಾಲ್ಸ್ ನೀವೇನಾದ್ರು ಟ್ರಿಪ್ ಮಾಡೋದಾದರೆ ಎಲ್ಲನೂ ಕವರ್ ಆಗುತ್ತೆ. ಅಡ್ವೆಂಚರ್ಸ್ ಇಷ್ಟ ಆಗೋರಿಗೆ ಅಡ್ವೆಂಚರ್ ಕೂಡ ಸಿಗುತ್ತೆ. ಬಟ್ ಯಾವುದೇ ಫಾಲ್ಸ್ ಆಗಲಿ, ಒಂದು ಫಾಲ್ಸ್ ನೋಡಬೇಕಂದ್ರೆ ನಿಮಗೆ ಮೇನ್ ರೋಡಲ್ಲಿ ಸಿಕ್ಬಿಡಲ್ಲ. ಅಲ್ಲಿ ಹೋಗಲು ಸಾಕಷ್ಟು ಸಾಹಸ ಪಡಬೇಕು, ತುಂಬ ಕಷ್ಟಪಡಬೇಕು. ಎಲ್ಲ ಫಾಲ್ಸು ಅಷ್ಟೇ, ದೂಧಸಾಗರ್ ಫಾಲ್ಸು ಅಷ್ಟೇ, ತುಂಬ ಪ್ರಯಾಸ ಪಡಬೇಕು. ಆವಾಗ ತಾನೇ ಆ ಬ್ಯೂಟಿಫುಲ್ ವ್ಯೂ ಸಿಗುತ್ತೆ. ಸೊ ಕೆಳಗಡೆ ನಮ್ಮ ವೀಕ್ಷಕರಿಗೆ ತೋರಿಸ್ಬೋದು. ಎಷ್ಟು ಪ್ರಪಾತವಾಗಿದೆ ಅಂತ. ಕೇರ್ಫುಲ್ಲಾಗಿ ಡ್ರೈವ್ ಮಾಡಬೇಕು ಸ್ನೇಹಿತರು ಇಲ್ಲಿ. ಯಾಕೆಂದರೆ ಸ್ಕಿಡ್ ಆದರೆ ತುಂಬ ರಿಸ್ಕು. ಅದರಲ್ಲಿ ಬೋರ್ಡ್ ಕೂಡ ನಮಗೂ ಸಾಕಷ್ಟು ಕಾಣ್ತು, ಎಚ್ಚರವಾಗಿ ಸಾಗಿರಿ, ಪ್ರಾಣಿಗಳಿವೆ ಅಂತ. ಏನಿದೆ ಒಂದು ದೊಡ್ಡ ಗುಡ್ಡ ಇದೆ. ಆ್ಯಕ್ಚುಲಿ ಗುಡ್ಡವನ್ನು ಕಡಿದು ರಸ್ತೆ ಮಾಡಿದ್ದಾರೆ ನೋಡ್ಬೋದು. ಸೊ ಇಲ್ಲಿ ಬಂತು ನಿಮಗೆ ಶಿವಪುರ್ ರಸ್ತೆ ಬರುತ್ತೆ ಮುಂದೆ. ನಿಮಗೆ ಬೋರ್ಡ್ ಕೂಡ ತೋರಿಸ್ತೀನಿ, ಸೈನ್ ಬೋರ್ಡ್ ಇದೆ ಇಲ್ಲಿ. ಸೈನ್ ಬೋರ್ಡ್ ನೋಡ್ಕೊಂಡು ನೀವು ಹೋಗ್ಬೋದು ಯಾವ ಕಡೆ ಶಿವಪುರ ರಸ್ತೆ ಬರುತ್ತೆ. ಯಾವ 2 ರಸ್ತೆ ಬರುತ್ತೆ. ಸಾತೋಡಿ ಫಾಲ್ಸು ಲೆಫ್ಟು, ಶಿವಪುರ ತೂಗು ಸೇತುವೆ ಇಲ್ಲಿಂದ 0.1 ಕಿಲೋಮೀಟರ್. ಇವಾಗ ನಾವು ಎಲ್ಲಿಗೆ ಹೋಗೋಣ ಮೊದಲು? ಸಾತೋಡಿ ಫಾಲ್ಸ್ ಅಲ್ವಾ, ಯಾಕಂದರೆ ಕತ್ಲಾಗ್ಬಿಟ್ರೆ ನಮಗೆ ವ್ಯೂ ಸಿಗಲ್ಲ ಅಂತ. ಸೊ ಬನ್ನಿ ಸಾತೋಡಿ ಫಾಲ್ಸ್ನ ಕವರ್ ಮಾಡೋಣ ಇವತ್ತು. ಸೊ ಇವಾಗ ನೀವು ಏನು ನೋಡ್ತಾ ಇದ್ರಲ್ಲ, ಈ ರಸ್ತೆ ಈ 5 ಕಿಲೋಮೀಟರ್ ರಸ್ತೆ ಇದೆ ಇದು. ಈ ರಸ್ತೆ ಮುಂಚೆ ಇಲ್ಲಾಗಿತ್ತು, ಸದ್ಯಕ್ಕೆ ಈ ರಸ್ತೆನ ಮಾಡಿದ್ದಾರೆ. ಈ ಮುಂಚೆ ಈ ರೋಡಿಂದ ಹೋಗಬೇಕು ಅಂದರೆ ನಿಮಗೆ ತುಂಬಾ ಕಷ್ಟಪಡಬೇಕಿತ್ತು. ಅಂದರೆ ಕಾಲ್ವರೆಗೆ ನಿಮಗೆ ಕೆಸರು ಇರ್ತಿತ್ತು, ವೆಹಿಕಲ್ ಎಲ್ಲ ದುಗಿಸ್ಬೇಕಿತ್ತು. ಡಬಲ್ ರೈಡ್ ಅಂತೂ ಮಾಡಲಿಕ್ಕೆ ಆಗೋದಿಲ್ಲಾಗಿತ್ತು ಆ ಟೈಮಲ್ಲಿ. ಸೊ ಇಲ್ಲಿ ಏನು ಇದನ್ನು ಹೊಸ ರೂಲ್ಸ್ ಟೈಮ್ ಮಾಡಿದ್ದಾರೆ. ಬೈಕ್ ಇಲ್ಲೇ ಪಾರ್ಕ್ ಮಾಡಬೇಕಾ? ಓಕೆ, ಐ ಥಿಂಕ್ ಬೈಕ್ ಇಲ್ಲೇ ಪಾರ್ಕ್ ಮಾಡಬೇಕು ಅನಿಸುತ್ತೆ. ಇನ್ನು ತುಂಬ ಜನ ಬೈಕ್ ಪಾರ್ಕ್ ಮಾಡಿದ್ದಾರೆ ಇಲ್ಲಿ. ಸ್ಕೂಟಿ ತೊಗೊಂಡಿದ್ದಾರೆ ಜನರು. ಇಲ್ಲಿಂದ ಎಷ್ಟು ದೂರ ಇದೆ? ಇಲ್ಲಿಂದ ಬಾಯ್ವಾಕ. ಓಕೆ, ಅಲ್ಲಿ 2 ಕಿಲೋಮೀಟರ್ ಅಂತ ಬೋರ್ಡ್ ನೋಡ್ತೀವಿ. 6 ಕಿಲೋಮೀಟರ್ ಅಂತ ಹೋಗೋಣ ಬೈಕ್ ತೊಗೊಂಡು. ಇಲ್ಲ, ಬೈಕ್ ಇಟ್ಟಿದ್ದಾರೆ ಅಂದರೆ ಐ ಥಿಂಕ್ ಯಾರು ಹೋಗಿಲ್ಲ ಅಂದರೆ ಬಂದು ವಾಪಸ್ ಹೋಗೋಣ ಅಂತ. ಹೌದಾ? ಒಂದು ಹೊಸ ಎಕ್ಸ್ಪೀರಿಯನ್ಸ್.
ಈ ರೋಡು ನೋಡಿ ಎಷ್ಟು ಸ್ಲಿಪ್ಪರಿ ಆಗಿದೆ ಅಂತಂದರೆ, ನೀವು ಬೈಕ್ ರೈಡ್ ಮಾಡ್ತಾ ಇದ್ದೀರ ಅಂದರೆ ತುಂಬ ಕೇರ್ಫುಲ್ಲಾಗಿ ರೈಡ್ ಮಾಡಬೇಕಾಗುತ್ತೆ. ನಿಮ್ಮ ವೆಹಿಕಲ್ ಟೈರಿಗೆ ಸಿಕ್ಕಾಪಟ್ಟೆ ಗ್ರಿಪ್ ಇರಬೇಕಾಗುತ್ತೆ. ನನಗೆ ನೆನಪಿರೋ ಪ್ರಕಾರ ನಮಗೆ ರಸ್ತೆಯಲ್ಲಿ ಒಂದು ನದಿ ಸಿಗುತ್ತೆ. ವಾವ್, ನೋಡು ನದಿ ಕರೆಕ್ಟ್ ನೀನು ಹೇಳಿದ್ದು. ಇಟ್ಸ್ ರಿವರ್, ವೈಟ್ ಆ್ಯಂಡ್ ವೈಟ್ ಕಾಣ್ತಾ ಇದೆ. ಹೌದೌದು, ಅಮೋಘ ಅಮೋಘ ಅಮೋಘ. ಆ ನದಿಗೆ ನಾವು ಟಚ್ ಮಾಡ್ಬೋದು. ಬ್ಯೂಟಿಫುಲ್. ಲುಕ್ ಎಟ್ ದ ವ್ಯೂ ಮ್ಯಾನ್, ಲುಕ್ ಎಟ್ ದ ವ್ಯೂ. ಸೀರಿಯಸ್ಲಿ, ಮೈ ಗಾಡ್. ಇಲ್ಲಾಗಿದೆ ನದಿ ಕಲರ್ ಕೂಡ ಹಸಿರಾಗಿ ಕಾಣ್ತಾ ಇದೆ, ಯಾಕಂದರೆ ಸುತ್ತಲೂ ಹಸಿರೇ ಇದೆ. ಸೊ ಆ ಹಸಿರಿನ ರಿಫ್ಲೆಕ್ಷನು ನೀರು ಮೇಲೆ ಬಿದ್ದು ನೀರು ಹಸಿರಾಗಿ ಕಾಣ್ತಾ ಇದೆ. ಸೊ ನಾವಿವಾಗ ಒಂದು ಸ್ಪಾಟ್ಗೆ ನಿಲ್ಸಿದ್ದೀವಿ. ನೋಡಿ, ಅದ್ಭುತ ಅದ್ಭುತ. ಬನ್ನಿ ನೋಡೋಣ ಯಾವ ಥರ ಇದೆ ಇಲ್ಲಿ ದೃಶ್ಯ ಅಂತ. ಓಹೋ ಹೋ ಹೋ ಹೋ, ಬ್ಯೂಟಿಫುಲ್ ಬ್ಯೂಟಿಫುಲ್. ಇದು ದಿಸ್ ಈಸ್ ಒನ್ ಆಫ್ ದ ಬೆಸ್ಟ್ ಪ್ಲೇಸ್ ಭಾವ ಸಮುದ್ರದಲ್ಲಿ ನೀವು ನೋಡ್ತಾ ಇರೋದು. ಸಾತೋಡಿ ಜಲಪಾತಕ್ಕಂತ ಬಂದ್ವಿ. ದಾರಿಯ ನಡುವೆ ನಮಗೆ ಕಾಳಿ ನದಿಯ ಒಂದು ರಮಣೀಯವಾದ ನೋಟ ಸಿಕ್ತು. ನಿಜವಾಗ್ಲೂ ಎಕ್ಸೈಟೆಡ್.